ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಇವಾಗ ಸಮುದ್ರ ಸರನ ನೋಡ್ಬೇಕಲ್ವಾ, ಬೇರೆ ಸೀರೆ ಹಾಕೊಳ್ಳ. ಈ ಟೈಮಲ್ಲಿ ಅದು ಬೇರೆ ಬೇಕೇನೆ ನಿಂಗೆ? ಪ್ಲೀಸ್ ಕಣೆ ಉಷಾ, ಪ್ಲೀಸ್ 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 ನೋಡು, ಅವ್ರ ಡ್ರೆಸ್ಸಿಗೆ ನನ್ನ ಸೀರೆ ಮ್ಯಾಚ್ ಆಗಲ್ಲ. ಅದಕ್ಕೆ ನಾನು ಸೀರೆ ಚೇಂಜ್ ಮಾಡ್ತೀನಿ, ನೀನು ನನಗೆ ಹೆಲ್ಪ್ ಮಾಡು. ಎರಡೇ ನಿಮಿಷ ಕಣೆ, ಪ್ಲೀಸ್ ಉಷಾ. ಸರಿ ಬಾ. ನಿನಗೆ ನೆನಪಿದೆ ಸಮುದ್ರ, ನಾವು ಚಿಕ್ಕವರಾಗಿದ್ದಾಗ ನೀನ್ ಚೂಸ್ ಮಾಡಿರೋ ವಸ್ತುನೇ ನನಗೆ ಬೇಕು ಅಂತ ನಾನು ಅಳ್ತಾ ಇದ್ದೆ. ನನ್ನ ಅಳು ನಿಲ್ಸೋದಕ್ಕೋಸ್ಕರ ನಿನಗೆ ಇಷ್ಟವಾದ ವಸ್ತುನ ನನಗೆ ಕೊಡ್ತಾ ಇದ್ದೆ ನೀನು. ಇದು ಹಾಗೆ ನೇತ್ರ ನಾನು ಇಷ್ಟಪಡ್ತಾ ಇದ್ದೀನಿ, ನೇತ್ರ ನನಗೆ ಬೇಕು, ನೀನ್ ನನಗೆ ಬಿಟ್ಟು ಕೊಡ್ಬೇಕು. ನೇತ್ರ ನನಗೆ ಬೇಕು ಬೇಕು ಬೇಕು. ನಾನು ನಿಮ್ಮನ್ನು ಇಷ್ಟೊಂದು ಪ್ರೀತಿಸ್ತಾ ಇದ್ದೀನಿ, ನೀವಾದರೂ ಯಾಕೆ ನನ್ನ ಪ್ರೀತಿನ ಅರ್ಥ ಮಾಡ್ಕೋತಲ್ಲ, ಯಾಕೆ ಅರ್ಥ ಮಾಡ್ಕೋತಲ್ಲ? ನಾನು ನಿಮ್ಮನ್ನು ಎಷ್ಟೊಂದು ಪ್ರೀತಿಸ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ಬೇಕಾ? ತೋರಿಸ್ಬೇಕಾ? ಬನ್ನಿ ತೋರಿಸ್ತೀನಿ, ಈಗಲೇ ತೋರಿಸ್ತೀನಿ. ಬಣ್ಣದ ಸೀರೆ ಬಳೆಗಳನ್ನ ಹಾಕೊಳ್ಳ. ಓಕೆ, ಬಟ್ ಹಸಿರು ಸೀರೆನೇ ಯಾಕೆ? ನೇತ್ರ, ನೀನು ಈ ಹಸಿರು ಸೀರೆ ಹಸಿರು ಬಳೆ ಮುಡಿ ತುಂಬ ಹೂ ಮುಡ್ಕೊಂಡು ಸಮುದ್ರ ಸರ್ ಮುಂದೆ ಹೋದ್ರೆ ಅವ್ರು ಇವತ್ತೇ ನಿನಗೆ ತಾಳಿ ಕಟ್ಬಿಡ್ತಾರೆ. ದೇವ್ರ ಪೂಜೆ ಮನೇನೆ ಮದ್ವೆ ಮನೆ ಮಾಡ್ಕೊಂಡ್ಬಿಡ್ತಾರೋ ಏನೋ. ಉಷಾ ಸುಮ್ಮನೆ ಇರೆ, ಇವತ್ತೇ ಫಸ್ಟ್ ನೈಟ್ ಆಗ್ಬೋದು ಅನ್ಸುತ್ತೆ. ಆಯ್ತಮ್ಮ, ನೀನ್ ಮದ್ವೆನಾದ್ರೂ ಮಾಡ್ಕೋ ಏನಾದ್ರೂ ಮಾಡ್ಕೋ. ನೇತ್ರ, ಎಲ್ಲ ಬಿಟ್ಟು ಈ ಗ್ರೀನ್ ಕಲರೇ ಸೆಲೆಕ್ಟ್ ಮಾಡ್ಕೊಂಡಿದ್ಯಲ್ಲ, ಯಾಕೆ? ಸಮುದ್ರ ಸರ್ಗೆ ಹಸಿರು ಬಣ್ಣ ಅಂದ್ರೆ ತುಂಬಾ ಇಷ್ಟನಾ? ಸಮುದ್ರ ಸರ್ಗೆ ಹಸಿರು ಬಣ್ಣ ಅಂದ್ರೆ ತುಂಬಾ ಇಷ್ಟ. ಓಹೋ, ಇಲ್ಲಿದೆ ವಿಷಯ. ಈ ಹೆಣ್ಮಕ್ಳು ಪ್ರೀತಿಗೋಸ್ಕರ ಎಷ್ಟೆಲ್ಲ ಬದಲಾಗ್ತಾರಪ್ಪ. ತವ್ರ ಮನೆ ಬಿಟ್ಟು ಗಂಡನ ಮನೆ ಹೋಗೋದಕ್ಕೆ ನಮಗ್ ನಾವೇ ಮಾಡ್ಕೊಳ್ಳೋ ಸಿದ್ಧತೆ ಅಲ್ವಾ? ಬದುಕು ಅನ್ನೋ ಹೊಲದಲ್ಲಿ ತವ್ರ ಮನೆ ನೆನಪುಗಳನ್ನ ಒಂದೊಂದೇ ಅಳಿಸಾಕಿ ಗಂಡನ ಮನೆ ಕನಸುಗಳನ್ನ ಒಂದೊಂದೇ ಬಿತ್ತಿ ಅವ್ರಿಗೋಸ್ಕರ ಬದುಕೋದೇ ಜೀವನ ಅಲ್ವಾ? ಹಾಗೆಲ್ಲ ಏನು ಅಲ್ಲ ಉಷಾ, ಅವ್ರೇ ನೆನಪು ಅನ್ನೋ ಬೆಳೆ ನಮ್ಮ ಜೀವನದ ಒಲದಲ್ಲಿ ಯಾವತ್ತಿಗೂ ದೂರ ಆಗಲ್ಲ. ಅದ್ರ ಬೇರು ತುಂಬ ಆಳವಾಗಿ ಬೆಳೆದಿರುತ್ತೆ ಕಣೆ. ನನಗೆ ಇನ್ನೊಂದು ವಿಷಯ ಗೊತ್ತಾ, ನನಗೆ ಹಸಿರು ಬಣ್ಣ ಅಂದರೆ ತುಂಬ ಇಷ್ಟ ಕಣೆ. ಪರಪಂಚನೀನೆ ನನ್ನ ಪರಪಂಚನೀನೆ ಪರಪಂಚನೀನೆ ನನ್ನ ಪರಪಂಚನೀನೆ.
ಏನು ಇಷ್ಟೊಂದು ಎಮೋಷನಲ್ ಆಗ್ತಿದ್ಯಾ? ಪೂಜೆ ಇವತ್ತು ಸಮುದ್ರ ಸರ್ ಬೇರೆ ಬಂದಿದ್ದಾರೆ. ಅದು ಹಾಗಲ್ಲ ಉಷಾ, ನನ್ನ ತಂದೆ ಯಾವಾಗ್ಲೂ ಹೇಳೋರು ಭೂಮಿ ಜೀವನ ಬದುಕು ಹಸಿರಾಗಿದ್ರೆ ಅದೇ ಜೀವನ ಅಂತ. ಅವ್ರ ಆಶಯ ಸಂಕೇತನೆ ಈ ಹಸಿರು ಬಣ್ಣ ಕಣೆ. ಉಷಾ, ಪ್ರತಿಯೊಂದು ಹೆಣ್ಮಗು ಅವನ ಗಂಡ ದೇವರಾಗಿರ್ಬೋದು, ಆದ್ರೆ ಅವ್ರಿಗೆ ಮೊದಲನೇ ಹೀರೋ ಅವ್ರ ತಂದೆನೇ ಕಣೆ. ನನಗೂ ಅಷ್ಟೇ, ನನ್ನ ಮೊದಲನೇ ಹೀರೋ ನನ್ನ ತಂದೆನೇ. ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ. ಪ್ರೀತಿಯ ಲೋಕ ಈ ಅಂತಃಪುರದೇ ನನ್ನ ಹೃದಯ, ಇಲ್ಲಿರೋದೇ ನನ್ನ ಪ್ರೀತಿ. ನೋಡಿ ನೋಡಿ ರೇತ್ರವ್ರೆ, ನಿಮ್ಮನ್ನು ಯಾವ ಮಟ್ಟಕ್ಕೆ ನಾನು ಹುಚ್ಚಂತರ ಪ್ರೀತಿಸ್ತಾ ಇದ್ದೀನಿ ಅಂತ ಯಾಕೆ ನಿಮಗಿದೆ ಅರ್ಥ ಆಗ್ತಾ ಇಲ್ಲ? ಯಾಕೆ ನಿಮಗಿದೆ ಅರ್ಥ ಆಗ್ತಾ ಇಲ್ಲ? ನಿಮಗೋಸ್ಕರ ನನ್ನ ರಕ್ತನೇ ಸೋಸ್ಕೊಂಡಿದ್ದೀನಿ. ನಿಮಗೋಸ್ಕರ ನೀನು ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ. ಐ ಲವ್ ಯು, ಐ ಲವ್ ಯು, ಐ ಲವ್ ಯು ನೇತ್ರ. ನನ್ನ ರಕ್ತದಿಂದ ನಿಮಗೆ ಕುಂಕುಮ ಇಡ್ತಾ ಇದ್ದೀನಿ. ಐ ಲವ್ ಯು. ಐ ಲವ್ ಯು ನಿತ್ರ ಅವರೇ. ಐ ಲವ್ ಯು ಸೋ ಮಚ್. ಐ ಲವ್ ಯು ಸೋ ಮಚ್. ಕುಂಕುಮ ಇಟ್ಟಿದ್ದೀನಿ, ಇನ್ನೊಂದಿನ ತಾಳಿ ಕಟ್ಟಿಗೆ. ನನ್ನ ಪ್ರೀತಿ ನಿಮಗೆ ಅರ್ಥ ಆಗ್ಬೇಕು ಮಿತ್ರ ಅವರೇ. ಆ ಗಡಿಗೆಗೋಸ್ಕರ ನಾನು ಕಾಯ್ತೀನಿ. ಅಮ್ಮ ತಾಯಿ ನೀನೇನೆ ಬಿಟ್ರೆ ಎಲ್ಲ ಎಮೋಷನ್ಸ್ ಒಂದೇ ದಿನಕ್ಕೆ ತೋರಿಸ್ಬಿಡ್ತೀಯಾ? ಚಿಲ್ ಮಾಡು, ಇವತ್ತು ಪೂಜೆ, ಸಮುದ್ರ ಸರ್ ಬೇರೆ ಬಂದಿದ್ದಾರೆ. ನೇತ್ರ, ಅವ್ರ ಮುಂದೆ ನೀನು ಹಸಿರು ಸೀರೆ ಬಳೆ ಮುಡಿ ತುಂಬ ಹೂ ಮುಡ್ಕೊಂಡು ಹೋದ್ರೆ ಹೇಗಿರುತ್ತೆ? ಯಾರೆಲ್ಲೇ ನಿನ್ನ ಮೆಚ್ಚಿದವನು? ಓಹೋಹೋ ಓಹೋಹೋ.